ನಮಸ್ತೆ ಗೆಳೆಯರೆ, ವೆಲ್ಕಮ್ ಟು ಕರಚಟ್ಟಿ ಕುಕಿಂಗ್ ಚಾನಲ್. ಇವತ್ತು ಒಂದು ಸಿಂಪಲ್ ಆಗಿ ಮಾಡ್ಬೋದಂತಹ ಒಂದು ಸ್ವೀಟ್ ಲಡ್ಡು ಹೇಗೆ ಮಾಡೋದಂತ ನೋಡೋಣ. ಇದು ಯಾವುದರಿಂದ ಮಾಡೋದಂತಂದರೆ ಸಬ್ಬಕ್ಕಿಯಿಂದ. ಸಬ್ಬಕ್ಕಿ ಮತ್ತು ಸ್ವಲ್ಪ ಏಲಕ್ಕಿ, ಇದು ಕ್ಯಾಶ್ಯೂನಟ್ಟು, ಈ ಥರ ಸ್ವಲ್ಪ ಫ್ಯೂ ಐಟಮ್ಸ್ ಮಾತ್ರ ಇದನ್ನು ಯಾವ ಥರ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ಒಂದು ತವ ಇಟ್ಟಿದ್ದೀನಿ. ಇದರಲ್ಲಿ ಗೀಯನ್ನು ಆ್ಯಡ್ ಮಾಡಬೇಕು. ಗೀ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ನಾವು ಏನು ಆಗಲೇ ನೆನೆಸಿಟ್ಟಿದ್ದು ಸಬ್ಬಕ್ಕಿ ಒಂದು 3 hours ನೆನೆಸಿಟ್ಟಿದ್ದು ಇದನ್ನು ಈಗ ಆ್ಯಡ್ ಮಾಡಬೇಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು ಇದರ ಜೊತೆ, ಘೀ ಜೊತೆ. ಇದು ತುಂಬ ಸಿಂಪಲಾಗಿ ಮಾಡುವಂಥದ್ದು, ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಏಲಕ್ಕಿಯನ್ನು ಸ್ವಲ್ಪ ಜಜ್ಜಿಬಿಟ್ಟು ಹಾಕಬೇಕು. ಇದು ಸ್ವಲ್ಪ ಗಟ್ಟಿ ಆಗುತ್ತೆ, ಅದು ಪೇಸ್ಟ್ ಥರ ಆಗೋ ಥರ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಇದು ಸಕ್ಕರೆ, ನಾರ್ಮಲ್ ಸಕ್ಕರೆ ಹಾಕಿದ್ರು ಓಕೆ. ನಾನು ಇದು ಬ್ರೌನ್ ಶುಗರ್ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಆ ಬಿಳಿ ಬಿಳಿ ಇದ್ದಂಥದ್ದೆಲ್ಲ ಸ್ವಲ್ಪ ಥರ ಗ್ಲಾಸ್ ಟೈಪ್ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಸ್ವಲ್ಪ ಕಲರ್ ಆ್ಯಡ್ ಮಾಡ್ತಾ ಇದ್ದೀನಿ, ಇಲ್ಲಾಂದರೆ ಚೆನ್ನಾಗಿ ಕಾಣಲ್ಲ. ಅದಕ್ಕೋಸ್ಕರ ಸ್ವಲ್ಪ ಕಲರನ್ನು ಆ್ಯಡ್ ಮಾಡಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ರೆಡಿಯಾಗಿದೆ. ಇದಕ್ಕೆ ಪಂಪ್ಕಿನ್ ಸೀಡ್ಸನ್ನು ಆ್ಯಡ್ ಮಾಡಬೇಕು. ಕುಂಬಳಕಾಯಿದು ಸೀಡು, ಡ್ರೈ ಸೀಡು, ಇದನ್ನು ಹಾಕಿದ್ವಿ. ಸ್ವಲ್ಪ ಒಣ ದ್ರಾಕ್ಷಿ, ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಇವಾಗ ಇದು ರೆಡಿಯಾಗಿದೆ. ಇನ್ನು ಸ್ವಲ್ಪ ನಾವು ಇದನ್ನು ತಣಿಲಿಕ್ಕೆ ಅಂತ ಒಂದು ತಟ್ಟೆಗೆ ಹಾಕಿಡಬೇಕು. ಇದು ಫುಲ್ಲು ತಣಿಬಾರದು. ನಾವು ಕೈಯಲ್ಲಿ ತೆಗೆದು ಉಂಡೆ ಮಾಡುವಷ್ಟು ಬಿಸಿ ಓಕೆ ಅಂದ ತಕ್ಷಣ ನಾವು ತೆಗೆದುಕೊಂಡು ಅದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೋಬೇಕು. ನಮಗೆ ಎಷ್ಟು ಸೈಜ್ಗೆ ಬೇಕು ಆ ಸೈಜು, ಸಣ್ಣಕ್ಕಿದ್ರೆ ಚೆನ್ನಾಗಿರುತ್ತೆ. ಇಷ್ಟೇ ಕೆಲಸ ಇದರಲ್ಲಿ. ತುಂಬ ಸಿಂಪಲಾಗಿ ಮಾಡುವಂಥದ್ದು, ಮಕ್ಕಳಿಗಾಗಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಇದು ಸಿಂಪಲಾಗಿ ಮಾಡ್ಕೋಬೋದು. ಇದರಲ್ಲಿ ಸ್ವಲ್ಪ ಕಲರೆಲ್ಲ ಯೂಸ್ ಮಾಡಿದ್ದೀವಿ, ಇಲ್ಲಾಂದರೆ ಚೆನ್ನಾಗಿ ಕಾಣಲ್ಲ ಅಂತ ಒಂದು ಇದು. ಇಲ್ಲಾಂದರೆ ಲಡ್ಡು ಆಗೇ ಆಗುತ್ತೆ, ಸ್ವೀಟ್ ಇದ್ದೇ ಇರುತ್ತೆ. ಸ್ವಲ್ಪ ಕಲರ್ ಆ್ಯಡ್ ಮಾಡಿದಷ್ಟೇ. ಇವಾಗ ನೋಡಿ, ಈ ಥರ ಸಣ್ಣಕ್ಕೆ ಉಂಡೆ ಮಾಡಿಕೊಂಡು ಕೈಯಲ್ಲಿ, ತುಂಬ ಆರಬಾರ್ದು. ಈ ಥರ ರೆಡಿ ಮಾಡಿ ಇದರ ಮೇಲೆ ಒಂದೊಂದು ಕ್ಯಾಶ್ಯೂನಟ್ಟನ್ನು ಪೀಸನ್ನು ಈ ಥರ ಇಡ್ತಾ ಬರಬೇಕು. ಇಷ್ಟೇ ಕೆಲಸಗಳಿವೆ. ತುಂಬ ಸಿಂಪಲಾಗಿ ನೀವು ಮಾಡ್ಕೋಬೋದು. ನೀವು ಮಾಡಿ ನೋಡಿ, ಇದರ ಅಭಿಪ್ರಾಯನ ಹೇಳಿ. ತುಂಬ ಚೆನ್ನಾಗಿರುತ್ತೆ. ಸಣ್ಣ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಲ್ಲೇ ತನಕ ಎಲ್ರಿಗೂ ಬೈ ಬೈ.